ಸಿಎಸ್ ಜೊತೆಗೆ ನಡೆದ ಸರ್ಕಾರಿ ನೌಕರರ ನಿಯೋಗದ ಸಭೆ ವಿಫಲವಾಗಿದೆ ಸಿಎಸ್ ಜೊತೆಗೆ ಸರ್ಕಾರಿ ನೌಕರರ ನಿಯೋಗದ ಸಭೆ ನಡೆಯಿತು ಆ ಸಭೆ ಈಗ ವಿಫಲ ಆಗಿದೆ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ ಅವರ ಜೊತೆಗಿನ ಸಭೆ ಈಗ ವಿಫಲ ಆಗಿರೋದು ಮುಷ್ಕರ ಮುಂದುವರಿಸಲು ಸರ್ಕಾರಿ ನೌಕರರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಸಿಎಸ್ ವಂದಿತಾ ಶರ್ಮಾ ಮನವಿಗೂ ಸರ್ಕಾರಿ ನೌಕರರು ಇಲ್ಲಿ ಬಗ್ತಾ ಇಲ್ಲ ಹೋರಾಟ ಕೈಬಿಡುವಂತೆ ಮನವಿ ಮಾಡಿದ್ದು ವಂದಿತಾ ಶರ್ಮಾ ಅವರು ನಾವು ಯಾವುದೇ ಕಾರಣಕ್ಕೂ ಹೋರಾಟ ಕೈಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ ಷಡಕ್ಷರಿ ಹೋರಾಟ ಮುಂದುವರಿಸುವುದಾಗಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಾಜ್ಯದಲ್ಲಿನ 10 ಲಕ್ಷ ಸರ್ಕಾರಿ ನೌಕರರು ಒಂದಾಗಿದ್ದೇವೆ 27 ವರ್ಷದ ಬಳಿಕ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡುತ್ತಿದ್ದೇವೆ ಅಮಾನತ್ತು ವಜಾಗೊಳಿಸಿದ್ರು ಯಾವುದೇ ಕ್ರಮಕ್ಕೆ ನಾವು ಸಿದ್ಧ ಅನ್ನೋ ಒಂದು ನಿಟ್ಟಿನಲ್ಲಿ ಷಡಕ್ಷರಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ ಸಿಎಸ್ ಜೊತೆಗೆ ಸಭೆ ಇತ್ತು ಆ ಸಭೆ ಎಲ್ಲೋ ಕಡೆ ಯಶಸ್ಸಾಗುತ್ತೆ ಸರ್ಕಾರಿ ನೌಕರರು ಈ ಹೋರಾಟದಿಂದ ಹಿಂದೆ ಸರಿತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಆಶಾ ಭಾವನೆ ಇತ್ತು ಆದರೆ ಈಗ ಗೊತ್ತಾಗ್ತಾ ಇದೆ ಸಭೆ ವಿಫಲ ಆಗಿದೆ संबंध नम प्रतिनिधि शशिधर नेर संपर्क जॉयन आगे शशिधर सरकार विरुद्ध सिडदारे अंतु सरकारी नौकरर सभे कूड़ा इतना सभे विफल आगे अगता है यहा रीत चर्चे आती सभ्य हेल्ता षडक्षरी ಕಳೆದ ಒಂದು 15 ದಿನಗಳಲ್ಲೂ ಕೂಡ ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರರು ಎಚ್ಚರಿಕೆಯನ್ನು ಕೊಟ್ಟಿದ್ರು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕ್ರಮ ತೆಗೆದುಕೊಂಡಿಲ್ಲ ಅಂತಿಮವಾಗಿ ಇವತ್ತು ಒಂದು ಎಲ್ಲ ರೀತಿಯಲ್ಲೂ ಕೂಡ ಸಭೆಯನ್ನು ನಡೆಸಿ ಇವತ್ತು ಮುಖ್ಯ ಕಾರ್ಯದರ್ಶಿ ಒಂದು ಸಭೆ ಕೂಡ ಆಯ್ತು ಆ ಸಭೆಯಲ್ಲಿ ಏನೆಲ್ಲ ನಡೆಯಿತು ಅನ್ನೋದು ಬಿಟ್ಟು ನೇರವಾಗಿ ನಮ್ಮ ಜೊತೆ ಮಾತಾಡೋಕೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಇದ್ದಾರೆ ಸರ್ ಈಗ ಸಿಎಸ್ ಜೊತೆ ನಡೆದಂತ ಸಭೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ನಾಳಿನ ತೀರ್ಮಾನ ಏನು ಸರ್ ಈಗ ಅಧಿಕಾರಿಗಳು ಮೂರ್ನಾಲ್ಕು ಸುತ್ತಿನ ಮಾತುಕತೆಗಳಾಗಿದೆ ಇವತ್ತು ಕೂಡ ಆಗಿದೆ ಅಧಿಕಾರಿಗಳು ಹೇಳುವಂತದಿಷ್ಟೇ ನಾವು ಖಂಡಿತ ಮಾಡ್ಕೊಡ್ತೇವೆ ಸಮಯಾವಕಾಶ ಕೊಡಿ ಅನ್ನೋ ಅಂತ ವಿನಂತಿಯನ್ನ ಮಾಡ್ತಾರೆ ನಾವು ಹೇಳ್ತಾ ಇದೀವಿ ಒಂದು ವರ್ಷದಿಂದ ಸಮಯಾವಕಾಶ ಕೊಟ್ಟಿದ್ದೇವೆ ಈಗಲೂ ಕೂಡ ಅದೇ ರೀತಿ ಕೊಡ್ಲಿಕ್ಕೆ ಆಗೋದಿಲ್ಲ ನಮ್ಮ ನೌಕರರು ಅನಿವಾರ್ಯವಾಗಿ ಸರ್ಕಾರದ ಮೇಲೆ ಭರವಸೆ ನಂಬಿಕೆಗಳು ಕಡಿಮೆ ಆಗ್ತಾ ಇದೆ ಹಾಗಾಗಿ ಅನಿವಾರ್ಯವಾಗಿ ನಾವು ಮುಷ್ಕರಕ್ಕೆ ಹೋಗ್ತೇವೆ ಅನ್ನುವಂಥ ಸಂದೇಶ ಕೊಟ್ಟಿದ್ದೇವೆ ಆದರೂ ಕೂಡ ಮತ್ತೊಮ್ಮೆ ಚರ್ಚೆಗಳನ್ನು ಮಾಡಿ ತಮ್ಮ ನಿಲುವನ್ನು ಬದಲಾವಣೆ ಮಾಡ್ಕೊಂಡ್ರೆ ಸೂಕ್ತ ನಾವು ನಿಮ್ಮ ಜೊತೆ ಇರ್ತೇವೆ ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅನ್ನುವಂಥ ಮಾತನ್ನು ಸರ್ಕಾರ ಹೇಳಿದೆ ಹಾಗಾಗಿ ಸರ್ಕಾರದ ಇತ್ತೀಚಿನ ನಡವಳಿಕೆಗಳಿಂದ ಖಂಡಿತ ನಮ್ಮೆಲ್ಲ 10 ಲಕ್ಷ ನೌಕರರು ಕೂಡ ನಿರಾಸೆಯನ್ನು ಹೊಂದಿದ್ದೇವೆ ನಾವು ಸ್ಪಷ್ಟವಾಗಿ ತೀರ್ಮಾನ ಮಾಡಿದ್ದೇವೆ ಈ ಹೋರಾಟಕ್ಕೆ ನಾವು ಹೋಗಬೇಕು ಅನ್ನುವಂಥದ್ದು ಅದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಸರ್ ಒಂದೇ ಒಂದು ಕೊನೆಯದಾಗಿ ಆ ಮುಖ್ಯ ಕಾರ್ಯದರ್ಶಿಗಳು ಇವತ್ತು ಸಭೆಯನ್ನು ಮಾಡಿದ್ರು ಆ ನೌಕರನ್ನೆಲ್ಲ ಕರೆದು ನಿಮ್ಮನ್ನೆಲ್ಲ ಆದರೆ ಮುಖ್ಯಮಂತ್ರಿಗಳು ಏನಾದರೂ ಇದೇ ರೀತಿಯಾಗಿ ನಿಮ್ಮ ಸಭೆಯನ್ನು ಕರೆದು ಮನವೊಲಿಸಿದ್ರೆ ಮನವೊಲಿಸ್ತೀರಾ ಈ ಸೋಕಾಲ್ ಇಲ್ಲಿವರೆಗೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನೇನು ಕರೆದಿಲ್ಲ ನಮಗೇನು ಸಂಪರ್ಕ ಇಲ್ಲ ಅವರು ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಟ್ಟು ಇದನ್ನು ಸರಿ ಮಾಡಿ ಅನ್ನುವಂಥದ್ದು ಹೇಳಿರಬೇಕು ಅಂತ ನನ್ನ ಭಾವನೆ ಹಾಗಾಗಿ ಅಧಿಕಾರಿಗಳಿಗೆ ಆ ಸಂದೇಶ ಕೊಟ್ಟಿದ್ದೆವು ಅವರು ಅವರಿಗೆ ಮುಖ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಫೈನಾನ್ಸಿಯರ್ಸ್ ಫೈನಾನ್ಸ್ ಅವರೆಲ್ಲ ಕೂಡ ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ ಅಂತೇಳಿ ನನ್ನ ಭಾವನೆ ಹಾಗಾಗಿ ನಮ್ಗೆ ಯಾವುದೇ ಸಭೆಗಳನ್ನು ಕರೆದರೂ ಕೂಡ ನಮ್ಮ ನಿಲುವು ಇಷ್ಟೇ ನಮ್ಮ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ ಆದೇಶ ಮಾಡಿಕೊಡಿ ಅಷ್ಟೇ ಜನಸಾಮಾನ್ಯರ ಹಿತದೃಷ್ಟಿಯಿಂದ ನೋಡೋದಾದರೆ ಏನು ಸೇವೆ ಕೊಡ್ತೀರಾ ಏನು ಸೇವೆ ಕೊಡೋದಿಲ್ಲ ನಾನು ಎಲ್ಲ ಸೇವೆಗಳು ಕೂಡ ರಾಜ್ಯದಲ್ಲಿ ಬಂದಾಗ್ತದೆ ಎಕ್ಸೆಪ್ಟ್ ಹೆಲ್ತ್ ಸಿಸ್ಟಮಲ್ಲಿರುವಂಥ ತುರ್ತು ಎಮರ್ಜೆನ್ಸಿ ವಿಂಗ್ ಬಿಟ್ಟು ಐ ಸಿ ಯು ಎಮರ್ಜೆನ್ಸಿ ಬಿಟ್ಟು ಇನ್ನು ಉಳಿದಂಥ ಎಲ್ಲ ಸೇವೆಗಳು ಬಂದಾಗ್ತವೆ ಅನ್ನೋದನ್ನು ಹೇಳಿಕ್ ಬಯಸ್ತಾನೆ ಓಕೆ ಸರ್ ಥ್ಯಾಂಕ್ ಯು ಓಕೆ ರಾಮು ಇದಿಷ್ಟು ಷಡಕ್ಷರವರು ಮಾತಾಗಿದ್ದು ಏನಂತಂದರೆ ಇವರ ಪ್ರಮುಖವಾದಂಥ ಬೇಡಿಕೆ ಏನಂತಂದರೆ 7ನೇ ವೇತನ ಆಯೋಗ ಜಾರಿಗೆ ತರಬೇಕು ಅದರ ಜೊತೆ ಏನು ಎನ್ ಪಿ ಎಸ್ ಮತ್ತು ಓ ಪಿ ಎಸ್ ಏನಿದೆ ಹಳೆ ಏನು ಪೆನ್ಷನ್ ಪದ್ಧತಿ ಅದನ್ನು ಅದೇ ರೀತಿಯಾಗಿ ಕೂಡ ಜಾರಿಗೆ ತರಬೇಕು ಈಗ ಹೊಸ್ತಾಗ್ತಿರುವಂಥ ಪಿಂಚಣಿ ಪದ್ಧತಿಯನ್ನು ರದ್ದುಪಡಿಸಬೇಕು ಇದರಿಂದ ನಮಗೆ ಸೇವಾ ಭದ್ರತೆ ಇಲ್ಲ ನಿವೃತ್ತಿಯ ನಂತರ ನಮಗೆಲ್ಲರೂ ಕೂಡ ಅಭದ್ರತೆ ಕಾಡುತ್ತಿದೆ ಹಾಗಾಗಿ ನಮಗೆ ಎನ್ ಪಿ ಎಸ್ ಓ ಪಿ ಎಸ್ ಅನ್ನು ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ನೌಕರರು ಬೇಡಿಕೆ ನೀಡಿದ್ರು ಒಂದು ವೇಳೆ ಏನಾದರೂ ಸರ್ಕಾರದ ಏನಾದರೂ ಒಂದು ವೇಳೆ 7ನೇ ವೇತನ ಆಯೋಗವನ್ನು ಜಾರಿಗೆ ತಂದರೂ ಕೂಡ ಕೇವಲ ಒಂದು 12,000 ಕೋಟಿ ಮಾತ್ರ ವೆಚ್ಚ ಆಗುತ್ತೆ ಹಾಗಾಗಿ ಯಾಕೆ ಸರ್ಕಾರದಲ್ಲಿ ಅನುದಾನ ಇದ್ದರೂ ಕೂಡ ಯಾಕೆ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ ಸರ್ಕಾರಿ ನೌಕರದಾಗಿದೆ ಇನ್ನು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂತಂದ್ರೆ 100ಕ್ಕೆ ಶೇಕಡ ಅಂದರೆ 70% ನಷ್ಟು ಮಾತ್ರ ಸರ್ಕಾರಿ ನೌಕರು ಸೇವೆಯನ್ನು ಸಲ್ಲಿಸಿದ್ದಾರೆ ಇನ್ನು ಉಳಿದಂಥ 30% ನಷ್ಟು ನೌಕರನ್ನ ಇನ್ನೂ ಕೂಡ ಬಡ್ತಿಯನ್ನು ಮಾಡಿಕೊಂಡಿಲ್ಲ ಹಾಗಾಗಿ ಆ 30 ಜನರ ಕೆಲಸವನ್ನು ಕೂಡ 70% ನಷ್ಟು ಜನ ನಿರಂತರವಾಗಿ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಾರ್ಯಗತ ಮಾಡಿ
ಮಾಡುತ್ತಿದ್ದೇವೆ ಆದರೆ ನಮಗೆ ವೇತನವನ್ನು ಕೊಡೋದಕ್ಕೆ ಹಿಂದೆ ತುರುತ್ತಿದ್ದಾರೆ ಹಾಗಾಗಿ 30% ನಷ್ಟು ಏನು ಬೇನ್ ಬರ್ತಿ ಆಗಿಲ್ಲ ಆ ಬರ್ತಿ ಆಗದೇ ಇರುವಂತ ಏನು ಅಲ್ಲಿ ನೌಕರರಿಂದ ಆ ಸರ್ಕಾರಕ್ಕೆ ಸುಮಾರು 12 ರಿಂದ 15000 ಕೋಟಿ ಅಷ್ಟು ಅನುದಾನ ಉಳಿತಾಯ ಆಗುತ್ತೆ ಅದೇ ಅನುದಾನವನ್ನ ಈಗ ನಾವು ಹೆಚ್ಚುವರಿಯಾಗಿ ಯಾರೆಲ್ಲ ಕೆಲಸ ಮಾಡ್ತಿದ್ರೆ ಅವರಿಗೆ ಕೊಡಿ ಅಂತನವರು ಕೂಡ ಉಳಿತಾಯ ಮಾಡುತ್ತಿರುವಂತ ಹಣವನ್ನ ಕೊಡಿ ಅಂತ ಕೇಳ್ತಿದ್ರು ಕೂಡ ಇವರು ಕೊಡೋದಕ್ಕೆ ಸಿದ್ಧವಾಗ್ತಿಲ್ಲ ಹಾಗಾಗಿ ಯಾಕೆ ಈ ರೀತಿಯಾಗಿ ಮುರುದು ಧೋರಣೆಯನ್ನು ತೋರ್ತಿದ್ದಾರೆ ರಾಜಕಾರಣಿಗಳು ಅಂತ ಹೇಳಿಬಿಟ್ಟು ಇವತ್ತು ನೌಕರರು ರೊಚ್ಚಿಗೆದ್ದಿರೋದು ಹಾಗಾಗಿ ನಾಳೆಯಿಂದನೂ ಕೂಡ ಎಲ್ಲ ಕಡೆ ಗ್ರಾಮ ವಾಸ್ತವ್ಯ ಇದೆ ಅದಕ್ಕೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಚಾಲಕರನ್ನು ಕೂಡ ಕೊಡೋದಿಲ್ಲ ಒಂದು ಸಿಬ್ಬಂದಿ ಕೂಡ ಹೋಗೋದಿಲ್ಲ ಅಂತಿದ್ರೆ ನಾಳೆ ಉಪರಾಷ್ಟ್ರಪತಿಗಳು ನಮ್ಮ ರಾಜ್ಯಕ್ಕೆ ಬರ್ತಿದ್ರೆ ಹಾಗಾಗಿ ಅವರ ಉಪರಾಷ್ಟ್ರಪತಿಗಳಿಗೆ ಗೌರವನ ಕೊಟ್ಟು ಅಲ್ಲಿ ಒಂದು ಸೇವೆಯನ್ನು ಕೊಡ್ತೇವೆ ಇನ್ನುಳಿದಂತ ಯಾವುದೇ ಸೇವೆಯನ್ನು ಕೂಡ ನಾವು ಕೊಡೋದಿಲ್ಲ ಅನ್ನೋದು ಸರ್ಕಾರಿ ನೌಕರರ ಮಾತಾಗಿದೆ